ಅಯ್ಯಪ್ಪ. ನಮ್ಮ ರೆಸಾರ್ಟ್ ಮಾಲಕರು ಒಂದು ಆಫ್ ರೋಡ್ ಇದೆ ಅಂತ ಹೇಳಿದ್ದಾರೆ, ಒಂದು ಕ್ರೇಜಿ ಆಫ್ ರೋಡ್ ಇದೆ ಅಂತೆ. ಈಗ ಆಫ್ ರೋಡ್ ಟ್ರೈಲ್ ಮಾಡೋಕೆ ಹೋಗ್ತಿದ್ವಿ, ಅದನ್ನ ಆಫ್ ರೋಡನ್ನು ಮಾಡ್ಬೋದು ಮತ್ತು ಟ್ರೆಕ್ಕಿಂಗ್ ಮಾಡೋ ಟ್ರೆಕ್ಕಿಂಗು ಮಾಡ್ಬೋದು. ನೋಡೋಣ ಅದು ಯಾವ ಥರ ಅಂತ ಗೊತ್ತಿಲ್ಲ. ಒಂದು ಸಖತ್ತಾಗಿ ಆಫ್ ರೋಡ್ ಇದೆ ಅಂತ ಹೇಳಿದರು, ಕರ್ಕೊಂಡು ಹೋಗ್ತಾ ಇದ್ದಾರೆ, ಬನ್ನಿ ಹೋಗೋಣ. ಕಾರ್ ಏನು ತೊಗೊಂಡಿಲ್ಲ, ಎಲ್ಲ ಬೈಕಲ್ಲಿ ಹೋಗ್ತಾರದು, ಏನು ಜಾಸ್ತಿ ದೂರ ಇಲ್ಲ, ಏನು ಒಂದು ಕಿಲೋಮೀಟರ್ ಅಷ್ಟೇ ಇರೋದು. ಕಾರು ಅಲ್ಲೇ ಬಿಟ್ಟಿದ್ವಿ, ಎಲ್ಲರೂ ಬೈಕಲ್ಲಿ ಬಿಟ್ಟು ಹೋಗ್ತಾ ಇದ್ದೀವಿ. ನನ್ನ ಬೈಕಿನ ಒಬ್ಬರು ತೊಗೊಂಡಿದ್ದಾರೆ. ಆಫ್ ರೋಡ್ ಮಾತ್ರ ಸೂಪರ್ ಆಗಿದೆ ಬರು. ಈ ಥರ ಆಫ್ ರೋಡ್ ಇದೆ ಅಂತ ಗೊತ್ತಿರ, ನಾವು ಕ್ಯಾಮ್ರಾ ಹೆಲ್ಮೆಟ್ ಎಲ್ಲ ಹಾಕೊಂಡು ಹೀಗೆ ಬರ್ತೈತೆ, ಗೊತ್ತಿಲ್ಲ ನಮ್ಗೆ. ಈ ಥರ ಆಫ್ ರೋಡ್ ಇದೆ, ಟ್ರೆಕ್ಕಿಂಗ್ ಇದೆ ಅಂತೇನೋ ಹೇಳಿದ್ರು ಅವರು. ಸಖತ್ತಾಗಿದೆ ಆಫ್ ರೋಡ್ ನೋಡಿ. ನಮ್ಮ ಬೈಕ್ನ ಎಮ್ ಜಿ ಅವ್ರು ಹೊಡಿತಿದ್ದಾರೆ, ಮುಂದೆ ಹೋಗ್ತಾ ಇದೆ ಶೀತ. ಏನು ಗುರು ಇದು ಆಫ್ ರೋಡು ಕ್ರೇಜಿ. ವಾಟರ್ ಪಾಸ್ಗೆ ಬಂದುಬಿಟ್ಟಿವಲ್ಲ ಡೈರೆಕ್ಟ್. ಒಡೆ ಒಡೆ ಇದೇನಾ? ಇಲ್ಲಿ ಇದೊಂದು ಜಸ್ಟ್ ಒಂದು ಜಸ್ಟ್ ಟ್ರೇಲರ್. ಇದಕ್ಕಿಂತ ಇದ್ರ ಮೇಲ್ಗಡೆ ಮತ್ತೊಂದು ವ್ಯಾಲಿ ಇದೆ. ಹೌದನ್ರಿ? ಎಕ್ಸಾಕ್ಟ್ಲಿ ಇದು ಈಗ ಅರೇ ಅಂದ್ರೆ ಎಕ್ಸಾಕ್ಟ್ ಆಗಿ ನಿಮ್ಗಡೆ ಮತ್ತೊಂದು ವ್ಯಾಲಿ ಇದೆ. ಇದೊಂದು ಸ್ಪಾಟ್ ತೋರಿಸಿದ್ದೀನಿ. ಮತ್ತೆ ನೋಡ್ಕೊಂಡು ಮತ್ತೆ ಹಾಸ್ಪಿಟಲ್ ಕರ್ಕೊಂಡು ಬಂದ್ರೆ ನಿಮ್ಗೆ ಹೇಳ್ಬೋದು. ರೋಡ್ ಸೈಡೇ ಇಲ್ಲ, ರೋಡ್ ಅಲ್ಲಿ ಹುಲಿ ಸಿಮೆಂಟ್ ಕಡೆ ಹೋಗಿ ನಾವು ಹೋಗಿದ್ದೆ. ನಾನು ಹುಲಿ ಸಿಮೆಂಟ್ ಆಗಿರೋದು. ಎಲ್ಲ ವಯಸ್ಸು ಹೋಗ್ತಿದ್ರೆ ಅಲ್ಲಿ ಸ್ವಲ್ಪ ಆಪ್ನ ಏನು ಹೋಗಿ ಬಂದ್ವಿ ಇದ್ರಿಗಿಂತ ಒಂದು ಆಫ್ ರೋಡ್ ಇದೆ ಅಂತೆ. ಆದರೆ ಅಲ್ಲಿ ಸ್ವಲ್ಪ ನೋಡ್ಕೊಂಡು ಹೋಗಿ ಗ್ರೌಂಡ್ ಲೆವೆಲ್ ಕಡಿಮೆ ಅಂದರೆ ಅಲ್ಲಿ ಗಾಡಿ ಇದಾದ ಚಸ್ಸಿಗೆ ಹತ್ತಿರ ನೋಡ್ಕೊಂಡು ಹತ್ತಿಸ್ ಅಂತ ಹೇಳಿದ್ರು. ಬನ್ನಿ ಹೋಗೋಣ ಈಗ ಆಫ್ ರೋಡ್ಗೆ. ಆ ಆಫ್ ರೋಡ್ಗೆ ಹೋಗೋಣ. ಕ್ರೇಜಿ ಗುರು ರೋಡ್ ಆಫ್ ರೋಡು ಇರೋ ಮಹಿಳೆ ಕೆಡ್ತಾರೆ. ಇರೋಣ ಇರೋ ಬರ್ರಿ ಬರ್ರಿ. ಇಲ್ರಿ ಇಲ್ರಿ ಇಲ್ಲಿ ಮಗ ಇಲ್ಲಿ ಹೋದಾನ ಗಾಡಿ ಹತ್ತಣ ಬರ್ರಿ ಬರ್ರಿ ಹತ್ತಿರಿ. ನಡ್ತಿ ಬರ್ರಿ, ಇಟ್ಕೊಂತೀವಿ ಈ ಕಡೆ ಈ ಕಡೆ ಬಾ ಈ ಕಡೆ ಬಾ. ಏರ್ಸು ಅಷ್ಟೇ. ಹಾಂ ಇರೋ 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 ಕೇರ್ಫುಲ್. ಮಾಡ್ರಿ ಬನ್ನಿ ಇಚ್ಛೆ ತಿಂದ್ರಣ. ಹಾಂ ಗಾಡಿ ಏನು ಹಿಡ್ಕೋಬಾರ್ದು. ಹೋಗ್ತೀರಿ ನಮ್ಮ ಸೀತ ಹೋಯ್ತಲ್ಲ ಇರೋ ಕ್ರೇಜ್ ಆಫ್ ರೋಡ್ ಇದೆ. ಇಲ್ಲಿಂದ್ರೆ ಇಲ್ಲಿ ಲೆಫ್ಟಲ್ಲಿಂದ್ರೆ ಲೆಫ್ಟಲ್ಲಿಂದ್ರೆ ಅಲ್ಲಿಂದ್ರೆ ಅಲ್ಲಿ ಎಂಡಿಗೆ ಕಡೆ ಹತ್ತಿದ್ದಾವೆ ಹೋಗೋಣ. ವಿಡಿಯೋ ಮಾಡಿದ್ದೀನಿ ಅದು.
ಹೊಲ ಫುಲ್ ಲೋಡ್ ಆಗಿದ್ದಾವೆ. ನಾವು ಈ ಥರ ಆಪ್ರೋಡ್ ಇದೆ ಅಂದ್ಕೊಂಡಿದ್ದಿಲ್ಲ, ಅವರು ಟ್ರೆಕ್ಕಿಂಗ್ ಅಂತ ಹೇಳಿದ್ರು. ಹಂಗಾಗಿ ನಾವು ಎಲ್ಲ ಟಾಪಾಕ್ಸ್ ಎಲ್ಲ ಹಾಕೊಂಬಂದ್ವಿ. ಹಂಗಾಗಿ ಹೆವಿ ಲೋಡ್ ಆಗಿದೆ ಸ್ವಲ್ಪ. ಹೆಂಗೆ ಹೋಗ್ತದೆ ಅನ್ಸುತ್ತೆ ಅವ್ರು ಡೈಲಿ ಬರೋರಿಗೆ ಹತ್ತು ಹತ್ಸಕ್ಕಾಗ್ತಿದಲ್ಲ ನಮ್ಮ ಹೈಟ್ ಮಾಡಿವಲ್ಲ ನಮ್ಮ ನಡೀತಾ ಇದಾವೆ ಬಿಚ್ಚಾಕ್ ಬಿಚ್ಚಾಕ ಬೇಜೂರ ಆಪ್ರೋಡ್. ಮಳೆ ಬಂದಾಗ ಬಂದು ಇಲ್ಲಿ ಎಷ್ಟು ಬೀಳ್ತೀವಿ ಎಷ್ಟು ಹೇಳ್ತೀವಿ ಹೋಗೋದಿಲ್ಲ. ಅಲ್ಲಿ ಒಂದು ಹಚ್ಚಿದ್ವಲ್ಲ ಅದು ಭಾರಿ, ಅದು ಭಾರಿ ತಪ್ಪು ಬರುತ್ತೆ ನಾವು ಮಳೆ ಬಂದ್ರೆ. ಓ ಫುಲ್ ಡೌನ್ ಇದೆ ಲಾಸ್ಟ್ ಲೇನಾ. ಓಕೆ ಆಫ್ರೋಡ್ ಟ್ರೈಲ್ ಅಷ್ಟೇ. ಓಯ್ ಒಳ್ಳೆ ಇಲ್ಲಿಗೆ ಯು ಟರ್ನ್ ಅಷ್ಟೇ. ಆಫ್ರೋಡ್ ಟ್ರೈಲ್ ಮಸ್ತ್ ಇದೆ. ಹೌದು ಹಾಕಿತ್ತು ಬಂದಿರೋದು ಬಂದಿರೋದು ಬಂದಿದ್ದು ಇಲ್ಲ ಹಿಂಗಲ್ಲ ಎಂತ ಕರೆ ಹೆಂಗ ಬಂದು ಹೆಂಗ ಕರ್ಕೊಂಡು ಹೋಗ್ತಾರೆ ಇವರು. ನನಗೆ ಹೋಗುತ್ತೆ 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 ನೋಡ್ರಿ ಹೋಗುತ್ತೆ ಹೋಗುತ್ತೆ. ಏ ಅದು ಬೈಪಾಸ್ ಆಯ್ತು ಇವಾಗ ರೋಡ್ ತಿರ್ಲಿಲ್ಲ ಡೈರೆಕ್ಟ್ ಬೈಪಾಸ್ ಹೋಗ್ಬಿಡ್ತೀಗ. ಈಗ ಅವ್ರು ಹಂಗ ಹಿಂಗೆ ಬಂದಕ್ಕೆ ಹಿಂಗೆ ಹೋಯ್ತೀವಿ. ನಾರ್ಮಲ್ ಆಗೈತು ಅಂತ ಏನಿಲ್ಲ. ಹಾಂ ಅಲ್ಲ ಏನಿಲ್ಲ ರೋಡ್ ಚೆನ್ನಾಗೈತೆ ಅಲ್ಲಿ ಚೆನ್ನಾಗಿ. ಓ ಇವರು ಆಯ್ತು ನೀ ಸ್ಪೆಷಲ್ ಆಗಿ ಈ ಕಡೆ ಬರ್ತಾ ಇದೀಯಾ ಅಲ್ಲಿ ಬರೋ ಆ ಕಡೆ ಮಸ್ತ್ ಇದೆ ಬರೋ. ನೋಡಿದ ಬಾ ಮುಂದೆ ಮಸ್ತಿದೆ. ಹಾಂ
ಇಲ್ಲೊಂದು ವಾಟರ್ ಕ್ರಾಸಿಂಗ್ ಇದೆ, ನೋಡೋಣ ಹೆಂಗಿದೆ, ಹೋಗಕ್ಕಾಗತ್ತ ಅಂತ. ಇಲ್ಲ ಆಗಲ್ಲ, ರೂಟ್ ಇಲ್ಲ, ಹಂಗೆ ಹೋಗ್ಬೇಕು. ಹೋ ನಾನಿದ್ದು ಲದ್ದಿದೆ ನೋಡಲ್ಲಿ. ಯಾಕಣ ಕಾಡ್ ಸುತ್ತಾ ಇದೆಯಾ? ಜಂಗಲ್ ಮೇ ಜಂಗಲ್. ಬಂದು ಮೇನ್ ರೋಡ್ ಅಷ್ಟೇ. ಇಲ್ಲಿಗೆ ಆಫ್ ರೋಡ್ ಸಮಾಪ್ತಿ. ಈಗ ಆಫ್ ರೋಡೆಲ್ಲ ಮುಗೀತಿ ಇವಾಗ, ಇದೇ ಲಾಸ್ಟ್ ಮೇನ್ ರೋಡ್ ಬಂತಿವಾಗ. ಒಳ್ಳೆ ರೆಸಾರ್ಟ್ಗೆ ಹೋಗ್ಬೇಕು. ಅವ್ರು ನಮ್ಗೆ ಕರ್ಕೊಂಡೋಗ್ಬೇಕಾದ್ರೆ ಒಂದು ಆಫ್ ರೋಡ್ ಇದೆ, ನಾರ್ಮಲ್ ಆಫ್ ರೋಡ್ ಇದೆ ಅಂತ ಹೇಳಿದರು. ಆದರೆ ಇಷ್ಟೊಂದು ಸಖತ್ತಾಗಿ ಆಫ್ ರೋಡ್ ಇದೆ ಅಂತ ನಮ್ಗೆ ಗೊತ್ತಿದ್ದಿಲ್ಲ. ಸಖತ್ತಾಗಿತ್ತು ಆಫ್ ರೋಡು. ಮತ್ತು ಒಂದು ಚಿಕ್ಕದಾಗಿ ವಾಟರ್ ಕ್ರಾಸಿಂಗ್ ಎಲ್ಲ ಬಂತು, ವಾಟರ್ ಕ್ರಾಸಿಂಗ್ ಎಲ್ಲ ಮಾಡಿದ್ವಿ. ಸಖತ್ತಾಗಿ ಆಫ್ ರೋಡಿಗೆ ಮಜಾ ಎಲ್ಲ ತೊಗೊಂಡ್ವಿ. ಈಗ ಒಳ್ಳೆ ವಾಪಸ್ಸು ರಿಟರ್ನು ರೆಸಾರ್ಟ್ಗೆ ಹೋಗ್ತಾ ಇದ್ದೀವಿ. ಮತ್ತು ಸೋಕೆ ಸ್ನೇಹಿತರೆ, ನಿಮ್ಮ ಮತ್ತೆ ಅಲ್ಲೇ ನೆಕ್ಸ್ಟ್ ವೀಡಿಯೋದಲ್ಲಿ ನಿಮ್ಗೆ ಸಿಗ್ತೀನಿ. ಓಕೆ, ಟೇಕ್ ಕೇರ್, ಬಾಯ್ ಬಾಯ್.